ಜೀವಗಳಿಗೆ ಕಂಟಕ ಉಂಟಾಗುತ್ತೆ. ಕೆಮ್ಮಿನ ಸಿರಪ್ಗಳು ಮಕ್ಕಳ ಪಾಲಿಗೆ ವಿಷವಾಗ್ತಾ ಇದೆ. ಕೆಮಿಕಲ್ ದುನಿಯಾದಲ್ಲಿ ಬದುಕ್ತಾ ಇದೀವಿ ನಾವು. ಕೇಸನ್ಸ್ ಫಾರ್ಮಾ ಔಷಧಿಯಿಂದ ಸರಣಿ ಸಾವು ಸಂಭವಿಸಿರ್ತಕ್ಕಂಥದ್ದು. ತಮಿಳುನಾಡು ಮೂಲದ ಕಂಪನಿ ಅಂತ ಹೇಳಲಾಗಿದೆ. ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಈ ಕೇಸನ್ಸ್ ಫಾರ್ಮಾ ಕಂಪನಿಯ ಸಿರಪ್ಗಳು ಕೋಲ್ಡ್ರೇಪ್ ಮತ್ತು ನೆಕ್ಸ್ಟ್ರೋ ಡಿಎಸ್ ಮಕ್ಕಳ ಮರಣ ಶಾಸನ ಬರೆದಿವೆ. ಅದ್ಹೇಗೆ ಕಾಣ್ತಾನೆ ಮಕ್ಕಳಿಗೆ ಕಾಫ್ ಸಿರಪ್ ಕೊಟ್ಟು ಅವುಗಳ ಜೀವ ಕಳೆದುಕೊಳ್ಳುವಂಥದ್ದು. ಇಂಥ ದುರ್ಘಟನೆ, ಇಷ್ಟೊಂದು ಆಧುನಿಕ ಕಾಲ, ಇಷ್ಟೊಂದು ಎಚ್ಚರಿಕೆಯಿಂದ ಬದುಕ್ತಾ ಇರ್ತೀವಿ, ಇಷ್ಟೊಂದು ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಾಗ್ಲೂ ಕೂಡ ಮನುಷ್ಯನ ನಿರ್ಲಕ್ಷ್ಯಕ್ಕೆ ಪಾರವೇ ಇಲ್ಲ ಅಂತ ಹೇಳಬೇಕು. ಇದೀಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಹಾಗೇನೆ ಕರ್ನಾಟಕದಲ್ಲಿ ಸಪ್ಲೈ ಇದೆಯಾ, ಇದು ಏನ್ ಕತೆ, ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಾಗಿದೆ. ಕರ್ನಾಟಕದಲ್ಲೂ ಕೂಡ ಅವೈಲೇಬಲ್ ಇದೆಯಾ, ಇದ್ರೆ ಹುಷಾರ್ ನೋಡಿ. ಕಾಫ್ ಸಿರಪ್ ತಗೊಳ್ಳೋದಕ್ಕೂ ಮುಂಚೆ ಬಹಳ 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 ಎಚ್ಚರ. ಕೆಂಬಂತು, ಶೀತ ಆಯ್ತು ಅಂದ ಕೂಡಲೇ ಓಡ್ ಹೋಗಿ ಕಂಡ ಔಷಧಿ ತಂದು ಮೆಡಿಕಲ್ ಶಾಪ್ಗೆ ಹೋಗು ಕಾಫ್ ಸಿರಪ್ ಕೊಡ್ರಿ ಅಂತ ತಗೊಂಡ್ಬಂದು ಮಕ್ಳ ಗಂಟ್ಲಿಗೆ ಸುರಿದೇ ಬಿಡೋದು. ಯಾವುದು ಸೂಕ್ತ ಸಿರಪ್ ಅಂತ ಹೆಂಗ್ ಗೊತ್ತಾಗತ್ತೆ, ಜನಕ್ಕೆ ಹೆಂಗ್ ಗೊತ್ತಾಗುತ್ತೆ? ಅಥವಾ ಈಗ ಡಾಕ್ಟರೇ ಕೊಟ್ರು ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಏನು ಕೆಮಿಕಲ್ ಅಂಶಗಳು ಇದೆಯೋ ಇಲ್ವೋ, ಅದು ಎಷ್ಟು ಪ್ರಮಾಣದಲ್ಲಿ ಇದೆ, ಜಾಸ್ತಿ ಇದೆಯಾ ಕಡಿಮೆ ಇದೆಯಾ, ಹೇಗ್ ಗೊತ್ತಾಗತ್ತೆ? ರಿಪಬ್ಲಿಕ್ ಕನ್ನಡದಲ್ಲಿ ತಜ್ಞ ವೈದ್ಯರಿದ್ದಾರೆ, ನಿಮ್ಗೆ ಮಾಹಿತಿ ಕೊಡ್ತಾರೆ ವೀಕ್ಷಕರೇ. ಸಿರಪ್ಗಳ ಬಗೆಗಿನ ಗೊಂದಲಕ್ಕೆ ಇಲ್ಲಿದೆ ಉತ್ತರ. ತುಂಬಾ ತಲೆ ಕೆಡಿಸ್ಕೊಳ್ಬೇಡಿ, ನಮ್ಮ ಈ ಕಾರ್ಯಕ್ರಮ ನೋಡಿ, ನಿಮ್ಗೆ ಸಾಕಷ್ಟು ಕ್ಲಾರಿಟಿ ಸಿಗತ್ತೆ. ತಜ್ಞ ವೈದ್ಯರುಗಳಿದ್ದಾರೆ, ಇವರು ಉತ್ತರ ಕೊಡ್ತಾರೆ. ನಿಮ್ಮ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ತಾರೆ ವೀಕ್ಷಕರೇ. ನೀವು ಕಾಲ್ ಮಾಡಿ ಮಾತಾಡಬಹುದು. ಕಾಫ್ ಸಿರಪ್ಗಳ ಬಗೆಗಿನ ಗೊಂದಲಕ್ಕೆ ಇಲ್ಲಿದೆ ಉತ್ತರ. ಪೀಡಿಯಾಟ್ರಿಷಿಯನ್ಸ್ ಇರ್ತಾರೆ ನಮ್ಮ ಜೊತೆ, ಖಂಡಿತವಾಗ್ಲೂ ನೀವು ಮಾತಾಡಬಹುದು. ನಮ್ಮ ನಂಬರ್ ನಮ್ಮ ತೆರೆ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಕರೆ ಮಾಡಿ ಮಾತನಾಡಬಹುದು. ಎಳೆಯ ಕಂದಮ್ಮಗಳ ಜೀವಕ್ಕೆ ಎರವಾಗೋದ್ರ ಬದಲಾಗಿ ಸರಿಯಾದ ತಿಳುವಳಿಕೆ ಇಟ್ಕೊಂಡು ನೀವು ಔಷಧಿ ತಗೊಂಡ್ರೆ ಖಂಡಿತವಾಗ್ಲೂ ಇಷ್ಟೊಂದು ಹೆದರ್ಕೋಬೇಕಾಗಿಲ್ಲ. ಕರೆ ಮಾಡಿ ನಿಮ್ಮ ಅನುಮಾನಗಳಿಗೆ ಉತ್ತರ ಕಂಡುಕೊಳ್ಳಿ. ಕಾಫ್ ಸಿರಪ್ ಗೊಂದಲ ನೋಡಿ, ಜನ ಕೇಳ್ತಾರೆ ನಮ್ಗೆ ಹೆಂಗ್ ಗೊತ್ತಾಗತ್ತೆ? ಅದು ಈಗ ಔಷಧಿ ಹಾಕದೇ ಇರಕ್ಕೂ ಆಗಲ್ಲ, ಕೆಮ್ಮು ತೀರಾ ಜಾಸ್ತಿ ಆದ್ರೆ 24 ಗಂಟೆ ಡಾಕ್ಟರ್ ಸಿಕ್ಕೇ ಬಿಡ್ತಾರೆ ಅಂತ ಹೇಳಕ್ ಆಗಲ್ಲ. ಕಾಫ್ ಸಿರಪ್ ಇದೆ ಅಂದ್ರೆ ಅದನ್ನ ಎಷ್ಟು ಕೊಡಬೇಕು ಮಕ್ಕಳಿಗೆ, ಯಾವ ಕಂಪನಿದು ಒಳ್ಳೇದು ಯಾವ ಕಂಪನಿದು ಒಳ್ಳೇದಲ್ಲ, ಕೊಡ್ಬೇಕಾ ಬೇಡವಾ, ಯಾವಾಗ ಸಿರಪ್ ಕೊಡಬೇಕು, ಯಾವಾಗ ಅದರ್ ಮೆಡಿಕೇಶನ್ಸ್ ಮಾಡಬೇಕು, ಇದೆಲ್ಲ ಏನ್ ಹೇಗ್ ತಿಳ್ಕೊಳ್ಳೋದು, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಶಶಿಭೂಷಣ್ ಅವರಿದ್ದಾರೆ, ಮಕ್ಕಳ ತಜ್ಞರು, Cloud9 ಆಸ್ಪತ್ರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಡಾಕ್ಟರ್ ಶಶಿಭೂಷಣ್ ಅವರೇ, ಈ ಕಾಫ್ ಸಿರಪ್ ಗೊಂದಲ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ ಏನೇನ್ ಆಗ್ತಾ ಇದೆ ಅಂತ. ಸೊ ಜನಕ್ಕೆ ಸಾಕಷ್ಟು ಈಗ ಒಂಥರ ಭಯ ಹುಡ್ತಾ ಇದೆ, ಏನ್ ಮಾಡೋದಪ್ಪ, ಸುಮ್ನೆ ಸಿರಪ್ ಕುಡಿಸಿ ಮಕ್ಕಳು ಜೀವ ಹೋಗ್ಬಿಡತ್ತೆ ಅಂದ್ರೆ ಹೌ ಡೇಂಜರಸ್ ಇಟ್ ಈಸ್ ಅಂತ. ಈ ಇಡೀ ಘಟನೆನ ನಿಮ್ ಫಸ್ಟ್ ರಿಯಾಕ್ಷನ್ ಏನು ಇದಕ್ಕೆ, ಈ ತರ ಒಂದು ಹೀಗಾಯ್ತು ಅಂದ ತಕ್ಷಣ? ಸೊ ಇದು ಫಸ್ಟ್ ನಾವು ನೋಡಿದಾಗ ಫಸ್ಟ್ ನಂಬಕ್ ಆಗ್ಲಿಲ್ಲ. ಇದೇನಂತ ಹೇಳಿದ್ರೆ ಲೈಕ್ ಇಟ್ ವಾಸ್ ಬ್ಯಾಕ್ ಇನ್ 3-4 ವರ್ಷ ಆಗಿತ್ತು. ನಾವು ನಮ್ ದೇಶದಲ್ಲ, ಬೇರೆ ದೇಶದಲ್ಲಿ, ಅಂದ್ರೆ ಉಗಾಂಡದಲ್ಲಾಗ್ಲಿ ಮತ್ತೆ ಉಜ್ಬೇಕಿಸ್ತಾನ್ ಅಲ್ಲಿ, ಲಾಂಗ್ ಟೈಮ್ ಬ್ಯಾಕ್ ಇಟ್ ವಾಸ್ ಇನ್ ಬಾಂಗ್ಲಾದೇಶ್. ಇಲ್ಲಿ ಫಸ್ಟ್ ಆಗಿತ್ತು. ಇದೆಲ್ಲ ಆದ್ಮೇಲೆ ನಾವು ಪಾಠ ಕಲ್ತ್ಕೊಂಡಿದೀವಿ ಅಂತ ಅನ್ಕೊಂಡ್ವಿ. ಆದ್ರೆ ಏನಾಗಿದೆ, ಇವಾಗ ಅದೇ ಸೇಮ್ ಘಟನೆ ಮರುಕಳಿಸಿದೆ. ಅದು ಒಂಥರ ಈ ಅಮಾಯಕ ಇನ್ನೋಸೆಂಟ್ ಚಿಲ್ಡ್ರನ್ 16 ಜನ 17 ಜನ ಏನ್ ಹೇಳ್ತಿದ್ದಾರೆ ಅವರು, ಲೈಕ್ ಯುನೋ ದೀಸ್ ಆರ್ ಆಲ್ ಪ್ರಿವೆಂಟಬಲ್ ಡೆತ್ಸ್. ಸ್ವಲ್ಪ ಅಜಾಗರೂಕರಾಗಿದ್ರೆ ನಾವ್ ಇದೆಲ್ಲ ಇದು ಮಾಡಬೇಕು, ಜಾಗರೂಕರಾಗಿದ್ರೆ ತಡಿಬಹುದಾಗಿತ್ತು. ಸೊ ಅದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿದೆ, ಬಟ್ ದಟ್ ಇಸ್ ನಾಟ್ ಅಕ್ಸೆಪ್ಟಬಲ್. ಸಾಧ್ಯನೇ ಇಲ್ಲ. ವಿ ಆರ್ ಇನ್ 2025. ಇಷ್ಟೊಂಥರ ಕ್ವಾಲಿಟಿ ಕಂಟ್ರೋಲ್ ಇದೆ, ಎಲ್ಲ ಇದೆ. ಇದೆಲ್ಲ ಮಾಡಿ ಮೀರಿ ಸಹ ಈ ತರ ಸಾವುಗಳು ಆಗ್ತಾ ಇದೆ ಅಂದ್ರೆ ಅದು ನಂಬಕ್ ಅಸಾಧ್ಯ ಆಗುತ್ತೆ. ಜನಗಳು ಕೂಡ ಕರೆ ಮಾಡ್ತಾರೆ, ಅವರ ಅನುಮಾನ ನಿಮ್ಮ ಹತ್ರ ಪರಿಹಾರ ಮಾಡ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ಇದರಲ್ಲಿ ಬಿಗ್ಗೆಸ್ಟ್ ಕ್ವೆಶ್ಚನ್ ನಮ್ಗೆ ಬಂದಿದ್ದ ಅಂತಂದ್ರೆ, ಈ ಡ್ರಗ್ ಅಥಾರಿಟಿನವರು ಇದನ್ನ ಹೇಗ್ ಮಾರ್ಕೆಟಿಗೆ ಹೇಗ್ ಬಿಟ್ರಿ, ಇದಕ್ಕೆ ಯಾವುದೇ ಕ್ವಾಲಿಟಿ ಚೆಕ್ಸ್ ಆಗ್ಲಿಲ್ವಾ ಅಂತ ಡೌಟ್ ಬರುತ್ತೆ. ಇಷ್ಟೊಂದು ಅಪಾಯಕಾರಿ ಔಷಧಿ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಹೇಗಿರೋಕ್ ಸಾಧ್ಯ ಅಂತ? ಇದು ಇವಾಗ ನಾವು ಕಾಫ್ ಸಿರಪ್ ಏನ್ ಯೂಸ್ ಮಾಡ್ತೀವಿ, ಕಾಫ್ ಸಿರಪ್ ಅಲ್ಲಿ ಬೇಜಾನ್ ಕಾಂಬಿನೇಷನ್ಸ್ ಎಲ್ಲ ಬರುತ್ತೆ. ಈ ಕಾಂಬಿನೇಷನ್ಸ್ ಎಲ್ಲ ಒಗ್ಗೂಡಿಸ್ಲಿಕ್ಕೆ ಒಂದು ಕೆಮಿಕಲ್ ಕಾಂಪೋನೆಂಟ್ ಯೂಸ್ ಮಾಡ್ತೀವಿ. ದಟ್ ಈಸ್ ಕಾಲ್ಡ್ ಪ್ರೊಪಲಿನ್ ಗ್ಲೈಕಾಲ್ ಅಂತ. ಸೊ ಅದು ಸ್ಲೈಟ್ಲಿ ಎಕ್ಸ್ಪೆನ್ಸಿವ್.
ಇದಕ್ಕೆ ರೀಪ್ಲೇಸ್ಮೆಂಟ್ ಏನಾಗುತ್ತೆ, ಚೀಪ್ ಆಗಿರೋ ರೀಪ್ಲೇಸ್ಮೆಂಟ್ ಏನಾಗುತ್ತೆ ಅಂದ್ರೆ ಡೈ ಇಥಿಲಿನ್ ಗ್ಲೈಕಾಲ್, DG, ಅಥವಾ ಇಥಿಲಿನ್ ಗ್ಲೈಕಾಲ್. ಫಾರ್ ಎಕ್ಸಾಂಪಲ್ ರೇಟ್ ಪ್ರೈಸ್ ವೈಸ್ ನೋಡಕ್ ಹೋದ್ರೆ ಇಟ್ ಈಸ್ ಆಲ್ಮೋಸ್ಟ್ ಲೈಕ್ 5 ಟೈಮ್ಸ್. ಇದು 45 ರೂಪಾಯಿ ಒಂದ್ ಲೀಟರ್ಗೆ ಅಥವಾ 1 kg 45 ರೂಪಾಯಿ ಇದ್ರೆ ಅದು 250 ಇಂದ 300 ರೂಪಾಯಿ. ಇವಾಗ ನೋಡೋದು 45, 250 ಸ್ವಲ್ಪ ಡಿಫರೆನ್ಸ್ ಕಮ್ಮಿ ಕಾಣುತ್ತೆ. ಬಟ್ ಇಫ್ ಯು ಲುಕ್ ಅಟ್ ದ ಲಾರ್ಜ್ ಲೆವೆಲ್, ಇವಾಗ ಕ್ರೋಡ್ಸ್ ಅಂಡ್ ಕ್ರೋಡ್ಸ್ ಆಫ್ ರುಪೀಸ್ ಆರ್ ಇನ್ವಾಲ್ವ್ಡ್, ಅವಾಗ ದೇ ಸೇವ್ ಅ ಲಾಟ್ ಆಫ್ ಮನಿ. ಸೊ ಆಮೇಲೆ ಇನ್ನೊಂದೇನಾಗುತ್ತೆ, ಇವಾಗ DG ಏನಿದೆ, ಡೈಇಥಿಲಿನ್ ಗ್ಲೈಕಾಲ್ ಏನಿದೆ, ಸೊ ದಟ್ ಈಸ್ ದಟ್ಸ್ ಲೈಕ್ ದೇ ಯೂಸ್ ಇಟ್ ಆಸ್ ಅ ಸ್ವೀಟ್ನಿಂಗ್ ಏಜೆಂಟ್. ದಟ್ ಯೂಸ್ ಇಟ್ ಆಸ್ ಅ ಸ್ವೀಟ್ನಿಂಗ್ ಏಜೆಂಟ್, ಅಂದ್ರೆ ಸ್ವಲ್ಪ ಕಾಫ್ ಸಿರಪ್ ಸಿಹಿ ಮಕ್ಕಳು ತುಂಬಾ ಇಷ್ಟಪಡ್ತಾರೆ, ಅದೊಂದಾಯ್ತು. ಆಮೇಲೆ ಇದು ದೀಸ್ ಕೆಮಿಕಲ್ಸ್ ಆರ್ ವೆರಿ ಡೇಂಜರಸ್. ಅಂದ್ರೆ ಲೈಕ್ ಡೈಥಿಲಿನ್ ಗ್ಲೈಕಾಲ್ ನ ಹೇಗೆ ಅಲೋ ಮಾಡಿದ್ದಾರೆ ಕಾಫ್ ಸಿರಪ್ ಅಲ್ಲಿ ಯೂಸ್ ಮಾಡೋಕೆ? ಇಸ್ ಇಟ್ ಅಲೌಡ್ ಟು ವಾಟ್ ಎಕ್ಸ್ಟೆಂಟ್? ಅದು ಎಷ್ಟು ಪರ್ಸೆಂಟ್ ಇರಬೇಕು ಅದು? ಇದರಲ್ಲಿ ಸರ್ ನಾವು ನೋಡಿದ್ರೆ ನಮಗೆ ಮಾಹಿತಿ ಲಭ್ಯ ಆಗ್ತಾ ಇರೋ ಪ್ರಕಾರ ಈ ಘಟನೆಯಲ್ಲಿ 48.6% ಇತ್ತು ಇದು ಅಂತ, ಅಷ್ಟು ಜಾಸ್ತಿ ಇತ್ತು. ಇದು ತುಂಬಾ ಜಾಸ್ತಿ, ಇದು ಕಿಡ್ನಿಗೆ ಅತ್ಯಂತ ವಿಷಕಾರಿ ಅಂಶ, ಇದರಿಂದ ಮರಣ ಸಂಭವಿಸಿದೆ ಅಂತ. ಆಕ್ಚುಲಿ ಇಫ್ ಯು ಲುಕ್ ಅಟ್ ದ ಲಿಟರೇಚರ್, ನಾವೇನು ಯೂಸ್ ಮಾಡಲೇಬಾರದು. ಸೊ ವಿ ಹ್ಯಾವ್ ಟು ಯೂಸ್ ಲೈಕ್ ಪ್ರೊಪಿಲೀನ್ ಗ್ಲೈಕಾಲ್ ಅಥವಾ ಗ್ಲಿಸರಾಲ್ ಅಂತ ಬರುತ್ತೆ. ಸೊ ಗ್ಲಿಸರಾಲ್, ಸೊ ಇದೆರಡನ್ನ ನಾವು ಯೂಸ್ ಮಾಡಬೇಕು. ಇದೇನಾಗುತ್ತೆ, ಇಟ್ಸ್ ಅ ರೀಪ್ಲೇಸ್ಮೆಂಟ್. ಏನಾಗುತ್ತೆ, ಕೆಲವೊಂದು ಕಂಪನಿಯವರು 2% ಯೂಸ್ ಮಾಡಬಹುದು, ಏನ್ ತೊಂದರೆ ಆಗಲ್ಲ. ಕೆಲವೊಂದು ಕಂಪನಿಯವರು 3% ಯೂಸ್ ಮಾಡಬಹುದು, ಏನ್ ತೊಂದರೆ ಆಗಲ್ಲ. ಆ ತರ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ, ಬಿಕಾಸ್ ದೇ ವಾಂಟ್ ಟು ಸೇವ್ ಮನಿ. ಸೊ ಇದೇನಾಗುತ್ತೆ, ಮಕ್ಕಳ ಮೇಲೆ ಎಫೆಕ್ಟ್ ಆಗುತ್ತೆ. ಎಸ್ಪೆಷಲಿ ಯಾರು ಈ ಕಂಟ್ರೋಲ್ ಮಾರ್ಕೆಟ್ ಅಲ್ಲಿ ಕ್ವಾಲಿಟಿ ಕಂಟ್ರೋಲ್ ಮಾಡೋದು, ಕ್ವಾಲಿಟಿ ರೆಗ್ಯುಲೇಟ್ ಮಾಡೋದು ಯಾವ್ದದು, ಯಾವ ಅಥಾರಿಟಿ ಹೇಳ್ಬೋದಾ? ಅದು ಹೇಳ್ಬೋದು, ಬಟ್ ದಟ್ ಈಸ್ ಗವರ್ನಮೆಂಟ್. ಇಟ್ಸ್ ಆಲ್ ಗವರ್ನಮೆಂಟ್ ಬಾಡಿ. ದೇ ಹ್ಯಾವ್ ವಾಟ್ ಯು ಕಾಲ್, ಅವ್ರದ್ದು ಸಿಸ್ಟಮ್ ಇದೆ. ಕ್ವಾಲಿಟಿ ಕಂಟ್ರೋಲ್ಗೆ ಏನೇನ್ ಮಾಡ್ಬೇಕಂತ ಅದೆಲ್ಲ ಸಿಸ್ಟಮ್ ಇದೆ. ಸೊ ಅವ್ರು ಕಂಟ್ರೋಲ್ ಮಾಡಬೇಕು. ಡ್ರಗ್ ಅಥಾರಿಟಿ ಆಫ್ ಇಂಡಿಯಾ ಆಗಲಿ ಅಥವಾ ಹೆಲ್ತ್ ಮಿನಿಸ್ಟ್ರಿ ಆಗಲಿ, ದೇ ವಿಲ್ ಹ್ಯಾವ್ ದೇರ್ ಓನ್ ಪ್ರೋಟೋಕಾಲ್ಸ್. ಆ ಪ್ರೋಟೋಕಾಲ್ಸ್ ಮೀರಿ ಸಹ ಈ ತರ ಆಗ್ತಾ ಇದೆ ಅಂದ್ರೆ ಅದು ನಂಬಕ ಸಾಧ್ಯ. ಈಗ ನಿಮ್ಮ ಹತ್ರನೇ ಉದಾಹರಣೆಗೆ, ಈಗ ನಿಮ್ಮ ಹತ್ರನೇ ಒಂದು ಔಷಧಿ ಬಂತು ಅಂತಂದ್ರೆ, ಈಗ ನಿಮ್ಮ ಹತ್ರ ಒಂದು 4 ಆಯ್ಕೆಗಳಿರುತ್ತೆ. ಒಂದು ಕಾಫ್ ಸಿರಪ್ ಅಡ್ವೈಸ್ ಮಾಡಬೇಕು ಅಂತಂದ್ರೆ ಒಂದು 4 ಆಯ್ಕೆಗಳಿರುತ್ತೆ. ಅಂದ್ರೆ ನೀವು ಹೇಗ್ ಡಿಸೈಡ್ ಮಾಡ್ತೀರಾ ವಿಚ್ ಒನ್ ಇಸ್ ದ ಬೆಸ್ಟ್ ಅಂತ? ಯಾವುದು ಕಡಿಮೆ ಅಪಾಯಕಾರಿ ಅಥವಾ ಯಾವುದು ತುಂಬಾ ಒಳ್ಳೇದು ಅಂತ ನೀವು ಆಸ್ ಎ ಡಾಕ್ಟರ್ ನೀವು ಹೇಗ್ ಡಿಸೈಡ್ ಮಾಡ್ತೀರಾ? ಫಸ್ಟ್ ಆಫ್ ಆಲ್ ನಾನು ಹೇಳ್ಬೇಕಂದ್ರೆ ಕಾಫ್ ಈಸ್ ಅ ಪ್ರೊಟೆಕ್ಟಿವ್ ರಿಫ್ಲೆಕ್ಸ್. ಅಂದ್ರೆ ಕಾಫ್ ಇದ್ರೆ ಒಳಗಡೆ ಕಫ ಇದ್ರೆ ಆಚೆಗೆ ಬರುತ್ತೆ. ಅದು ನೇಚರ್ಸ್ ವೇ ಆಫ್ ಟ್ರೀಟಿಂಗ್ ದ ಚೈಲ್ಡ್ ಮಕ್ಕಳಲ್ಲಿ. ಆಮೇಲೆ ಇನ್ನೊಂದೇನಂದ್ರೆ 2 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಅಬ್ಸಲ್ಯೂಟ್ಲಿ 0 ಏನು ಕೊಡಬಾರ್ದು. ನೋ ಕಾಫ್ ಸಿರಪ್ ಅಟ್ ಆಲ್ ಲೆಸ್ ದೆನ್ 2 years. ಯಾಕಪ್ಪ ಅಂತ ಹೇಳಿದ್ರೆ ಅವ್ರದ್ದು ಇನ್ನು ಶ್ವಾಸಕೋಶ, ರೆಸ್ಪಿರೇಟರಿ ಸಿಸ್ಟಮ್ ಅಂತ ಏನ್ ಹೇಳ್ತೀವಿ, ಅದಿನ್ನು ಬೆಳವಣಿಗೆ ಆಗಿರಲ್ಲ. ಮತ್ತೆ ಈ ಕೆಮಿಕಲ್ಸ್ ನ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇನ್ನು ಬಾಡಿಗೆ ಬಂದಿರಲ್ಲ. ಸೊ ಅದಕ್ಕೋಸ್ಕರ 2 ವರ್ಷದ ಒಳಗಡೆ ಏನು ಕೊಡಬಾರ್ದು. ಬಟ್ ನಾನು ನನ್ನ ಪ್ರಾಕ್ಟೀಸ್ ಅಲ್ಲಿ ಯೂಶಲಿ 4-5 ವರ್ಷದವರೆಗೂ ಏನು ಕೊಡಕ್ ಆಗಲ್ಲ. ಸೊ ಹಾರ್ಡ್ಲಿ ವಿ ಡೋಂಟ್ ಅಡ್ವೈಸ್. ಸೊ ಐ ಪ್ರಿಫರ್ ಹೋಮ್ ರೆಮಿಡೀಸ್ ಇನಿಷಿಯಲಿ. ಆಮೇಲೆ ಇಫ್ ಕಾಫ್ ಈಸ್ ಗೋಯಿಂಗ್ ಬಿಯಾಂಡ್ 5 to 7 days, ದೆನ್ ವಿ ವಿಲ್ ಥಿಂಕ್ ಬೇರೆ ಏನಾದ್ರೂ ಕಾಯಿಲೆಯಿಂದ ಈ ತರ ಕಾಫ್ ಬರ್ತಾ ಇದೆಯಾ. ಸೊ 5 ದಿನ ಮಕ್ಕಳಿಗೆ ಕೆಮ್ಮು ನೆಗಡಿ ಸಹಜನ ಅದು ಇರೋದು? 5 ರಿಂದ 7 ದಿನ, 5 to 7 days.